ಶಂಕರ ಗೌರಿ ಗುರು ಮಾತ ಬಂದವ್ರೆ ಬರ್ರ. ಶಿವರುದ್ರಪ್ಪ, ಈಗ ನೀನು ಕುಟುಂಬದವ್ರ ಜೊತೆಗೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬಹುದು. ಅಪ್ಪಣೆ ಗುರುಮಾತ. ಗೌರವ ಬರವ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರವ. ಎಲೆಕ್ಷನ್ ವಿಚಾರದಾಗೆ ಒಂದು ಮಾ ಪೂಜೆ ಇಟ್ಕೊಂಡಿವ್ನಿ, ಎಲ್ಲರೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರವ. ಮಾವಯ್ಯ ನನಗೆ ಕ್ಷಮಿಸಿ, ನಾನು ದೇವಸ್ಥಾನಕ್ಕೆ ಬರೋಕ್ಕಾಗಲ್ಲ. ಬರೋಕ್ಕಾಗಲ್ಲ ಅಂದ್ರೆ ಏನರ್ಥ? ಅಪ್ಪಯ್ಯ ಎಲೆಕ್ಷನಲ್ಲಿ ಗೆಲ್ಲಬೇಕು ಅಂತ ಇಟ್ಕೊಂಡಿರೋ ಪೂಜೆ ಇದು, ಮನೆಯವರೆಲ್ಲ ಇರಲೇಬೇಕು. ರುದ್ರ ನೀ ಸುಮ್ಕೆ ಇರು. ಯಾಕೆ ಗೌರವ ದೇವಸ್ಥಾನಕ್ಕೆ ಬರಕ್ಕಿಲ್ಲ ಅಂತಿದ್ಯಾ? ನಮ್ಮೆಲ್ಲರೂ ಒಳ್ಳೇದಕ್ಕೇನೆ ಪೂಜೆ ಮಾಡಿಸ್ತಿರೋದಲ್ವೇನವ? ಮಾವಯ್ಯ ಇವತ್ತು ಕೋರ್ಟಲ್ಲಿ ಅಪ್ಪಾಜಿ ವಿಚಾರಣೆ ಇದೆ, ನಾನು ಅಲ್ಲಿಗೆ ಹೋಗಲೇಬೇಕು. ಆಟೇನಯ್ಯ, ಅದ್ರ ಬಗ್ಗೆ ನೀ ತಲೆ ಕೆಡಿಸ್ಕೊಂಬೇಡವ. ಇವತ್ತಿನ ಪೂಜೆ ಭಾಳ ಮುಖ್ಯ. ಎಲೆಕ್ಷನ್ ಒಂದು ಮುಗ್ದೋಗ್ಲಿ, ನಿಮ್ಮಪ್ಪಯ್ಯನ ಜೈಲಿಂದ ಹೊರಗಡೆ ತರಿಸೋದಕ್ಕೆ ನಾನೇ ವ್ಯವಸ್ಥೆ ಮಾಡ್ತೀನಿ. ಈಗ ನಡೆಯವ, ಹೋಗಿ ಪೂಜೆ ಮಾಡಿಸ್ಕೊಂಬರವ. ಇಲ್ಲ ಮಾವಯ್ಯ, ಈ ಒಂದು ವಿಷಯದಲ್ಲಿ ನನಗೆ ಕ್ಷಮಿಸ್ಬಿಡಿ, ನಾನು ಇವತ್ತು ಎಲ್ಲಿಗೂ ಬರೋಕ್ಕಾಗಲ್ಲ. ನನಗೆ ಅಪ್ಪಾಜಿ ಕೇಸು ತುಂಬ ಇಂಪಾರ್ಟೆಂಟ್. ಗೌರಿ, ಶಿವರುದ್ರಪ್ಪ ಎಲೆಕ್ಷನ್ ಮುಗಿತಿದ್ದ ಹಾಗೆ ನಿಮ್ಮಪ್ಪನ ನಾನು ಬಿಡಿಸ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾನಲ್ಲ, ಮತ್ತೆ ಹಿಂತೆ ಯಾಕೆ? ಈಗ ನೀನು ದೇವಸ್ಥಾನಕ್ಕೆ ಹೋಗ್ಬಾ. ಇಲ್ಲ ಗುರು ಮಾತ ಅವರೇ, ನಾನಿವತ್ತು ಕೋರ್ಟಿಗೆ ಹೋಗಲಿಲ್ಲ ಅಂದರೆ ಅಪ್ಪಾಜಿಗೆ ತುಂಬ ಸಮಸ್ಯೆ ಆಗುತ್ತೆ. ಅವರು ಹೋಗೇ ಹೋಗ್ತಾರೆ.